press the bell icon on the YouTube app and never miss another update. Hello children, welcome to the English class. So dear children, I already started your 6th unit, isn't it? Let's talk, isn't it children? So talk means, in the previous class I told you that talk means discussion, communication, isn't it? And conversation, talk means, isn't it? So in the previous class we have learnt about the communication, isn't it children? And in the previous class, now hindin class alli kalthidivi, each letters of the alphabets have a different number. Ella letters of alphabets indu now itala particular one number anna kottibittu now bere bere words anna create madidvi, such as newspaper, radio, television, computer, intavella words indu numbers help inda words anna now find out madidvi alva, nimige gothaytadu. So let's continue the unit now. Let's see what is the next. So come to the now page number 71. So here ask the questions, say yes I do or no I don't. So the here in this main there are some questions, okay, and we have to answer in two options. That one option is yes I do and another option is no I don't. सो इवन मेन ऐन अंत क्वेश्चन ओके सो आव क्वेश्चन ना यस आई डू आर नो आई डोंट एर ऑप्शन फिल ओके सो सी हियर नाउ डू यू वाच टेलीविजन सो द क्वेश्चन इज डू यू वाच टेलीविजन सो नहींलू कूड़ा टी वियन नोड़ीरल सो ना ऐन आंसर फिल द आंसर नाउ यस आई डू अदर अर्थ ऐन हाउदू ना टेलीविजन नोड़ी अंत अर्थ अल्वा सो द नेक्स्ट डू यू लिसन रेडियो डियर चिल्ड्रन डू यू लिसन रेडियो केल्तिरा नीवु रेडियो सो नाउ इट्स द रेडियो द यूज आफ रेडियो इज वेरी रेर इजंट इट सो मे बी द आंसर इज नो नो आई डोंट सो फिल द आंसर And do you read newspaper? So dear children, newspaper, it is a very good habit to read newspaper, isn't it? By reading newspaper we will get so many information, isn't it? So the reading of newspaper is a good habit. Maybe you will read the newspaper. If you are not reading, try to start reading newspaper. So the answer is yes I do, yes I do. Next, do you write letters? So nowadays the writing of letters is very rare, isn't it? Because to communicate with the someone who is very far away from you, ivagin kaaladalli maatadodu means communicate madodu, nam feelings ana share madkonodu, nam thoughts ana share madkonodu, iga yenadru necessity idre ಯಾರಾದರೂ ನಾವು ಮಾತಾಡಬೇಕು ಅವರು ದೂರ ಇದ್ದಾರೆ ಅಂದ್ರೆ ಈಗ ಲೆಟರ್ ಇನ್ನ ಬರೆಯೋದು ತುಂಬಾ ರೇರ್ ಆಗಿದೆ ಬರಿತಾ ಇಲ್ಲ ಯಾಕೆ ಅಂತ ಹೇಳಿದ್ರೆ ಟೆಕ್ನಾಲಜಿ ಎಷ್ಟು ಡೆವಲಪ್ ಆಗಿದೆ ಅಂತ ಹೇಳಿದ್ರೆ ನಾವು ಫೋನ್ ಈ ಮುಖಾಂತರ ಅವರಿಗೆ ಈಜಿಯಾಗಿ ಕಮ್ಯುನಿಕೇಟ್ ಮಾಡ್ತೀವಿ ಇಸ್ಂಟ್ ಇಟ್ ಸೋ ಐ ಥಿಂಕ್ ದ ಆನ್ಸರ್ ಇಸ್ ನೋ ಐ ಡೋಂಟ್ ರೈಟ್ ಡೌನ್ ದ ಆನ್ಸರ್ ನೋ ಐ ಡೋಂಟ್ ನೆಕ್ಸ್ಟ್ ಒನ್ ಡೂ ಯು ಯೂಸ್ a cell phone so the children the question is do you use cell phone ana use martira yes so the answer is so nowadays it is very useful because through that mobile you are watching this classes isn't it so I am going to write here yes yes I do and so the next is you can write a few more questions as above. So here the next they are telling to write some more questions like this, okay? So I'll write the question and I'll answer also. I'll write with me. Yes, the question, do you play
Do you play carom board? So do you play carom board, children? Carom board na aatadtira free time iddaga? Yes. So the answer also write down there. Answer: yes, I do. Yes, I do. Okay. And the next one. Do you sing, children? Can you sing? Yes. So maybe everybody can't sing. So I'm going to write here. No. The question is, do you sing? Answer: no, I don't. Next, do you visit theater na visit martira? So let's see the question, write down first. Do you visit theater? So maybe nowadays it is very difficult to visit, so I'm going to write here, no, I don't. So write with me. I think you written. See the question. Do you play carom board? Yes, I do. Do you sing? No, I don't. Do you visit theater? No, I don't. So maybe you written the questions. Just these questions are just for example, how to frame a question. Okay. Yes. Come to the now next main. See here, the next main, it is belongs to our riddles. Riddles means ogattugalu. Okay, so riddles means ogattugalu. So idralli en irutte anta helidre adre avaru ee question alli ee one main alli en ide anta helidre kelavondu clues anna kottidare. Okay, aa clues anna use maadkondu navu answer anna find out maadbeku. Okay, ಆ ಕ್ಲೂಸನ್ನು ಯೂಸ್ ಮಾಡಿಕೊಂಡು ನಾವು ಆನ್ಸರನ್ನು ಫೈಂಡ್ ಔಟ್ ಮಾಡಬೇಕು. ವೆರಿ ಇಂಟ್ರೆಸ್ಟಿಂಗ್ ಟು ಡೂ. ಸಿ ಹಿಯರ್, ಫಸ್ಟ್ ಐ ಹೆಲ್ಪ್ ಯು ಲಿಸನ್ ಟು ಸಾಂಗ್ಸ್. ಓಕೆ, ಕ್ಲೂಸ್ ಏನಿದೆ ನೋಡಿ, ಈಗ ಐ ಹೆಲ್ಪ್ ಯು ಟು ಲಿಸನ್ ಸಾಂಗ್ಸ್. ಓಕೆ, ಐ ಹೆಲ್ಪ್ ಯು ಟಾಕ್ ಟು ಪೀಪಲ್. ಒನ್ ಥಿಂಗ್ ಹೇಗಿದೆ ಅಂತ ಹೇಳಿದರೆ ನಾವು ಅದರಿಂದ ಸಾಂಗ್ಸನ್ನು ಕೇಳ್ಬೋದು, ಸಾಂಗ್ಸನ್ನು ಕೇಳ್ಬೋದು. ಓಕೆ, ಆ್ಯಂಡ್ ಅದರ ಹೆಲ್ಪಿಂದ ನಾವು ಮಾತಾಡ್ಬೋದು, ದೂರ ಇರೋರಿಗೆ ಇತ್ತಲ್ಲ ನಾವು ಮಾತಾಡಬಹುದು. ಓಕೆ, ಆ್ಯಂಡ್ ಐ ಹೆಲ್ಪ್ ಯು ಟು ಟೈಪ್ ಮೆಸೇಜಸ್. ಆ ಒಂದು ಥಿಂಗ್ಸಿಂದ ನಾವು ಮೆಸೇಜಸ್ಸನ್ನು ಕೂಡ ಕಳಿಸಬಹುದು. ಐ ಆಮ್ ಪೋರ್ಟೇಬಲ್ ಆ್ಯಂಡ್ ಐ ಕ್ಯಾನ್ ಬಿ ಕ್ಯಾರಿಡ್ ಎನಿವೇರ್. ಸೊ ಅದು ಎಂಥ ಥಿಂಗ್ಸ್ ಅಂತ ಹೇಳಿದರೆ ನಾವು ಅಂಥ ಆ ಒಂದು ಥಿಂಗ್ಸನ್ನು ಎಲ್ಲಿ ಬೇಕಾದರೂ ಕೂಡ ಕ್ಯಾರಿ ಮಾಡಿಕೊಂಡು ತಗೊಂಡು ಹೋಗ್ಬೋದು. ಸೊ ಗೆಸ್ ಮಾಡಿರಿ ಏನಿರ್ಬೋದು, ಮ್ಯೂಸಿಕನ್ನು ಕೂಡ ಸಾಂಗ್ಸನ್ನು ಕೂಡ ಕೇಳ್ಬೋದು, ಮಾತಾಡೋಕ್ಕೂ ಯೂಸ್ ಆಗುತ್ತೆ, ಪ್ಲಸ್ ಇದು ಮೆಸೇಜಸ್ ಮಾಡೋಕ್ಕೂ ಕೂಡ ಯೂಸ್ ಆಗುತ್ತೆ, ಮತ್ತು ಅದು ಕ್ಯಾರಿ ಮಾಡೋಕ್ಕೂ ಕೂಡ ತುಂಬ ಈಸಿ. ಎಸ್, ಮೇ ಬಿ ನಿಮಗೆ ಅದು ಏನು ಆನ್ಸರ್ ಅಂತ ಹೇಳಿ ಗೊತ್ತಾಗುತ್ತೆ. ಸೊ ಹೂ ಐ ಆಮ್ ಏನು ಅದು ಅಂತ ಹೇಳಿದರೆ ದಟ್ ಈಸ್ ಸೆಲ್ ಫೋನ್, ಇಸ್ಂಟ್ ಇಟ್? ಸೊ ಸೆಲ್ ಫೋನಿಂದ ನಾವು ಮ್ಯೂಸಿಕನ್ನು ಸಾಂಗ್ಸನ್ನು ಕೇಳ್ಬೋದು, ಮಾತಾಡ್ಬೋದು, ಮೆಸೇಜಸ್ಸನ್ನು ಟೈಪ್ ಮಾಡ್ಬೋದು, ಇದೆಲ್ಲ ಕ್ಲೂಸ್. ಕ್ಯಾರಿ ಮಾಡೋಕ್ಕೂ ಕೂಡ ಈಸಿ ಇದೆ ಅಲ್ವಾ? ಸೊ ಆನ್ಸರ್ ನಿಮಗೆ ಈಸಿಯಾಗಿ ಗೊತ್ತಾಗುತ್ತಲ್ವಾ ಏನು ಅಂತ ಹೇಳಿ? ಎಸ್, ದ ಆನ್ಸರ್ ಈಸ್ ಸೆಲ್ ಫೋನ್. ರೈಟ್ ಡೌನ್ ದ ಆನ್ಸರ್, cell phone. Okay, first one cell phone. And next, ಈಗ ನೋಡೋಣ second detail ಹೇಗಿದೆ ಅಂತ. ಇಂಟ್ರೆಸ್ಟಿಂಗ್ ಇದೆ ಅಲ್ವಾ? ಸಿ, ಐ ಹೆಲ್ಪ್ ಯು ಟು ರೀಡ್ ನ್ಯೂಸ್. ಸೊ ಇದು ಏನು ಅಂತ ಅದರ ಥಿಂಗ್ಸಿಂದು ಕ್ವಾಲಿಟೀಸ್ ಹೇಳ್ತಾ ಇದ್ದಾರೆ, ಕ್ಲೂಸನ್ನು ಕೊಡ್ತಾ ಇದ್ದಾರೆ. ಐ ಹೆಲ್ಪ್ ಯು ರೀಡ್ ನ್ಯೂಸ್. ಓಕೆ, ಅದರಿಂದ ನಾವು ನ್ಯೂಸನ್ನು ರೀಡ್ ಮಾಡ್ಬೋದು. ಓಕೆ, ಆ್ಯಂಡ್ ಐ ಹ್ಯಾವ್ ಟಾಪಿಕ್ಸ್ ರಿಲೇಟೆಡ್ ಟು ಆಲ್ ದ ಫೀಲ್ಡ್ಸ್. ಸೊ ಅದರಲ್ಲಿ ಇತ್ತಲ್ಲ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಫೀಲ್ಡ್ಸಿಂದು ಡಿಫ್ರೆಂಟ್ ಡಿಫ್ರೆಂಟ್ ಮ್ಯಾಟರ್ಸಿಂದು ಡಿಫ್ರೆಂಟ್ ಡಿಫ್ರೆಂಟ್ ಇನ್ಫಾರ್ಮೇಷನ್ ಅದರಿಂದ ನಮಗೆ ಸಿಗುತ್ತೆ. ಓಕೆ, ಆ್ಯಂಡ್ ಐ ವಿಲ್ ರೀಚ್ ಯುವರ್ ಹೋಮ್ ಅರ್ಲಿ ಇನ್ ದ ಮಾರ್ನಿಂಗ್. ಸೊ ಅದು ನಮ್ಮ ಮನೆಗೆ ಓಕೆ ರೀಚ್ ಆಗುತ್ತೆ, ಅರ್ಲಿ ಇನ್ ದ ಮಾರ್ನಿಂಗ್, ಅರ್ಲಿ ಇನ್ ದ ಮಾರ್ನಿಂಗ್ ನಮ್ಮ ಮನೆಗೆ ಅದು ರೀಚ್ ಆಗುತ್ತೆ.
ಓಕೆ ಕಂಪೇರ್ಡ್ ಟು ಅದರ್ಸ್ ಐ ಆಮ್ ವೆರಿ ಚೀಪ್ ಸೊ ಅದರದ್ದು ಕಾಸ್ಟ್ ಕೂಡ ಜಾಸ್ತಿ ಇಲ್ಲ ತುಂಬ ಚೀಪ್ ಕಾಸ್ಟ್ ಇದೆ ತುಂಬ ಕಡಿಮೆ ಬೆಲೆ ಇದೆ ಅದಕ್ಕೆ ಡು ಯು ನೋ ಹೂ ಐ ಆಮ್ ಸೊ ನಿಮಗೀಗ ಗೊತ್ತಾಗ್ತಿದೆಯಾ ಆ ಥಿಂಗ್ಸ್ ಯಾವುದು ಅಂತ ಎಸ್ ಸೊ ಅದರಿಂದ ನಮಗೆ ನ್ಯೂಸ್ ಗೊತ್ತಾಗುತ್ತೆ ಎಲ್ಲ ಇನ್ಫಾರ್ಮೇಷನು ಕೂಡ ನಮಗೆ ಸಿಗುತ್ತೆ ಪ್ಲಸ್ ಅದು ನಮ್ಮ ಮನೆಗೆ ಅರ್ಲಿನೂ ರೀಚ್ ಆಗುತ್ತೆ ಓಕೆ ತುಂಬ ಕಡಿಮೆ ಬೆಲೆ ಇದೆ ಅದು ಸೊ ಏನಾದ್ರದ್ದು ಆನ್ಸರ್ ಎಸ್ ದ ಆನ್ಸರ್ ಈಸ್ ನ್ಯೂಸ್ ಪೇಪರ್ ಇಸ್ಂಟ್ ಇಟ್ ರೈಟ್ ಡೌನ್ ನ್ಯೂಸ್ ಪೇಪರ್ ಸೊ ನೆಕ್ಸ್ಟ್ ಥರ್ಡ್ ಒನ್ ಐ ಹೆಲ್ಪ್ ಯು ಟು ವಾಚ್ ಡಿಫ್ರೆಂಟ್ ಪ್ರೋಗ್ರಾಮ್ಸ್ ಸೊ ದ ಥಿಂಕ್ ಈಸ್ ದ ಕ್ಲೂ ಈಸ್ ಸೊ ಆ ಥಿಂಕಿಂಗ್ ಕ್ಲೂಸ್ ಏನು ಕೊಡ್ತಾ ಇದ್ದಾರೆ ಕ್ವಾಲಿಟೀಸ್ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಐ ಹೆಲ್ಪ್ ಯು ವಾಚ್ ಡಿಫ್ರೆಂಟ್ ಪ್ರೋಗ್ರಾಮ್ಸ್ ಅದರಿಂದ ನಾವು ಡಿಫ್ರೆಂಟ್ ಪ್ರೋಗ್ರಾಮ್ಸನ್ನು ನೋಡ್ತೀವಿ ಓಕೆ ಆ್ಯಂಡ್ ಐ ಶೋ ಬೋತ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಆ್ಯಂಡ್ ಕಲರ್ ಪಿಕ್ಚರ್ಸ್ ಅದು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲೂ ಇತ್ತು ಕಲರ್ ಪಿಕ್ಚರ್ಸಲ್ಲೂ ಕೂಡ ಈಗ ಇದೆ ಓಕೆ ಆ್ಯಂಡ್ ಮೋಸ್ಟ್ಲಿ ರೆಕ್ಟ್ಯಾಂಗ್ಯುಲರ್ ಇನ್ ಶೇಪ್ ಸೊ ಆ ಥಿಂಕಿಂಗ್ ಶೇಪು ರೆಕ್ಟ್ಯಾಂಗ್ಯುಲರ್ ಇದೆ ಸೊ ಗೊತ್ತಾಗ್ತಿದೆ ಯಾವುದು ಅಂತ ಹೇಳಿ ಸೊ ಅದರಿಂದ ನಾವು ಡಿಫ್ರೆಂಟ್ ಪ್ರೋಗ್ರಾಮ್ಸನ್ನು ನೋಡ್ತೀವಿ ಓಕೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಇತ್ತು ಕಲರ್ಫುಲ್ ಆಗೂ ಕೂಡ ಇದೆ ಈಗ ಆ್ಯಂಡ್ ಅದು ರೆಕ್ಟ್ಯಾಂಗಲ್ ಶೇಪಲ್ಲಿ ಇರುತ್ತೆ ಮೋಸ್ಟ್ಲಿ ಸೊ ಗೆಸ್ ಮಾಡ್ತೀರಾ ಯಾವುದು ಅಂತ ಹೇಳಿ ಎಸ್ ಯು ಹ್ಯಾವ್ ಗೆಸ್ ರೈಟ್ ರೈಟ್ ಇಟ್ ಈಸ್ ಟೆಲಿವಿಷನ್ ಇಸ್ ಇಟ್ ಇಟ್ ಸೊ ರೈಟ್ ಡೌನ್ ದ ಆನ್ಸರ್ ಟೆಲಿವಿಷನ್ ನೆಕ್ಸ್ಟ್ ಕ್ಲೂಸ್ ಐ ಹೆಲ್ಪ್ ಯು ಶೇರ್ ಐಡಿಯಾಸ್ ವಿತ್ ಯುವರ್ ಫ್ರೆಂಡ್ಸ್ ನೆಕ್ಸ್ಟ್ ಕ್ವಶನ್ ಇನ್ ಕ್ಲೂ ಏನು ಅಂತ ಹೇಳಿದರೆ ಐ ಹೆಲ್ಪ್ ಯು ಟು ಶೇರ್ ಐಡಿಯಾಸ್ ವಿತ್ ಯುವರ್ ಫ್ರೆಂಡ್ಸ್ ಐಡಿಯಾಸನ್ನು ಶೇರ್ ಮಾಡ್ಕೊಳೋದಕ್ಕೆ ಇದು ಹೆಲ್ಪ್ಫುಲ್ ಆಗಿದೆ ಅಂತೆ ಓಕೆ ಆ್ಯಂಡ್ ಐ ಹೆಲ್ಪ್ ಯು ಟು ರೈಟ್ ಮೆಸೇಜಸ್ ಆನ್ ಬರ್ತ್ಡೇಸ್ ಆ್ಯಂಡ್ ಫೆಸ್ಟಿವಲ್ಸ್ ಸೊ ಇದರಲ್ಲಿ ನಾವು ಆ ಥರ ಮೆಸೇಜಸ್ಸನ್ನು ಬರೀಬಹುದು ಓಕೆ ಬರ್ತ್ಡೇಸಿಂದಿರಲಿ ಫೆಸ್ಟಿವಲ್ಸಿಂದಿರಲಿ ಮೆಸೇಜಸ್ಸನ್ನು ಬರೀಬಹುದು ಓಕೆ ಏನಿರ್ಬೋದು ಅದು ಐ ವಾಸ್ ವೆರಿ ವೈಡ್ಲಿ ಬಿಫೋರ್ ದ ಮೊಬೈಲ್ ಕಮ್ ಸೊ ಇಟ್ ವಾಸ್ ವೆರಿ ಫೇಮಸ್ ಇಟ್ ವಾಸ್ ವೆರಿ ಮೋಸ್ಟ್ ಆಫ್ ಆಲ್ ವಿ ಯೂಸ್ಡ್ ಬಿಫೋರ್ ದ ಮೊಬೈಲ್ ಫೋನ್ ಕೇಮ್ ಮೊಬೈಲ್ ಫೋನ್ ಬರೋಕ್ಕಿಂತ ಮುಂಚೆ ಇದು ತುಂಬ ಫೇಮಸ್ ಆಗಿತ್ತಂತೆ ಓಕೆ ಸೊ ಟು ಗೆಟ್ ಮೈ ನೇಮ್ ಅದು ನೇಮ್ ಸಿಗೋದಕ್ಕೆ ಆ ಆನ್ಸರಿಂಗ್ ನೇಮ್ ಸಿಗೋದಕ್ಕೆ ಜಸ್ಟ್ ಚೇಂಜ್ ಎ ಲೆಟರ್ ಇನ್ ದಿಸ್ ವರ್ಡ್ ಲೆಟರ್ ಸಿ ಹಿಯರ್ ಸೊ ಲ್ಯಾಟರ್ ಅನ್ನೋವಂಥ ಈಗ ಇದ್ರದ್ದು ನಾನು ನೆಕ್ಸ್ಟ್ ಕ್ವಶನ್ ಕ್ಲೂಸ್ ಹೇಳಿದ್ನಲ್ಲ ಏನದು ಐಡಿಯಾಸನ್ನು ಶೇರ್ ಮಾಡ್ಕೋಬಹುದು ಮೆಸೇಜಸ್ಸನ್ನು ಬರೀಬಹುದು ನೆಕ್ಸ್ಟ್ ಇದೇ ಥರ ಮೊಬೈಲ್ ಬರೋಕ್ಕಿಂತ ಮುಂಚೆ ತುಂಬ ಜಾಸ್ತಿ ಯೂಸ್ ಮಾಡ್ತಿದ್ರು ಓಕೆ ಇದೆಲ್ಲ ಕ್ಲೂಸ್ ಇನ್ನೊಂದು ಕ್ಲೂಸ್ ಏನು ಆನ್ಸರ್ ಸಿಗೋದಕ್ಕೆ ಲ್ಯಾಟರ್ ಅನ್ನೋ ಒಂದು ವರ್ಡಲ್ಲಿ ನಾವು ಎಯನ್ನು ಚೇಂಜ್ ಮಾಡಬೇಕಂತೆ ಆವಾಗೇ ನಮಗೆ ಆನ್ಸರ್ ಸಿಗುತ್ತೆ ಸೊ ಎಯನ್ನು ಚೇಂಜ್ ಮಾಡಿದರೆ ಆನ್ಸರ್ ಸಿಗುತ್ತೆ ಸೊ ಕ್ಲೂಸನ್ನು ಯೂಸ್ ಮಾಡಿಕೊಂಡು ನಾವು ಆನ್ಸರ್ ಫೈಂಡ್ ಔಟ್ ಮಾಡಿದರೆ ಎಸ್ ದ ಆನ್ಸರ್ ಈಸ್ ಲೆಟರ್ ಸೊ ಇನ್ ಓಲ್ಡನ್ ಡೇಸ್ ಇಟ್ ಇಸ್ ಅ ವೆರಿ ಫೇಮಸ್ ಟು ರೈಟ್ ಲೆಟರ್ಸ್ ಇಸ್ಂಟ್ ಇಟ್ ಸೊ ದ ಆನ್ಸರ್ ಈಸ್ ಲೆಟರ್ ಅಲ್ವಾ ಇದನ್ನು ಕೂಡ ಒಂದು ಕ್ಲೂ ಅಲ್ಲಿತ್ತಲ್ವಾ ಏನ ಚೇಂಜ್ ಮಾಡಿ ಆನ್ಸರ್ ಸಿಗುತ್ತೆ ಅಂತ ಹೇಳಿ ನೆಕ್ಸ್ಟ್ ಸಿ ನೆಕ್ಸ್ಟ್ ಕ್ಲೂ ಐ ಆಮ್ ಜಸ್ಟ್ ಲೈಕ್ ಟೆಲಿವಿಷನ್ ಕ್ಲೂ ನೋಡಿ ಏನು ಐ ಆಮ್ ಜಸ್ಟ್ ಲೈಕ್ ಟೆಲಿವಿಷನ್ ಅದು ಟೆಲಿವಿಷನ್ ಥರ ಇದೆ ಅಂತೆ ಓಕೆ ಐ ಆಲ್ವೇಸ್ ನೀಡ್ ಎಲೆಕ್ಟ್ರಿಸಿಟಿ ಟು ರನ್ ಅದು ಕರೆಂಟಿಂದನೇ ವರ್ಕ್ ಆಗೋದು ಎಲೆಕ್ಟ್ರಿಸಿಟಿ ಹೆಲ್ಪಿಂದನೇ ಅದರದ್ದು ವರ್ಕ್ ಆಗೋದು ಸೊ ಟಿ ವಿ ಥರ ಇದೆ ಕರೆಂಟಿಂದನೇ ವರ್ಕ್ ಆಗುತ್ತದು ನೆಕ್ಸ್ಟ್ ಐ ವಿಲ್ ಗಿವ್ ಯು ಇನ್ಫಾರ್ಮೇಷನ್ ಫ್ರಮ್ ಆಲ್ ಪಾರ್ಟ್ಸ್ ಆಫ್ ದಿ ವರ್ಲ್ಡ್ ಸೊ ಅದರಿಂದ ನಮಗೆ ಪ್ರಪಂಚದ ವರ್ಲ್ಡಿಂದ ಎಲ್ಲ ಇನ್ಫಾರ್ಮೇಷನ್ ಕೂಡ ಆ ಒಂದು ಥಿಂಗ್ಸಿಂದ ಹೆಲ್ಪಿಂದ ನಮಗೆ ಸಿಗುತ್ತಂತೆ ಗೆಸ್ ಮಾಡಿರಿ ಏನಿರ್ಬೋದು ಯೂಸಿಂಗ್ ಮೀ ಯು ಕ್ಯಾನ್ ವಾಚ್ movies, listen to songs, gather information, send an email and download pictures. Who am? So, ಆ ಥಿಂಕ್ ಹೇಗಿದೆ ಟಿ ವಿ ಥರ ಇದೆ ಎಲೆಕ್ಟ್ರಿಸಿಟಿನಿಂದ ವರ್ಕ್ ಆಗ್ತಿದೆ ಓಕೆ ವರ್ಕ್ ಆಗುತ್ತೆ ಆ್ಯಂಡ್ ನೆಕ್ಸ್ಟ್ ನಮಗೆಲ್ಲ ಇನ್ಫಾರ್ಮೇಷನ್ ವರ್ಲ್ಡಿಂದ ಎಲ್ಲ ಇನ್ಫಾರ್ಮೇಷನ್ ಕೂಡ ಅದು ನಮಗೆ ತೋರಿಸುತ್ತೆ ಓಕೆ ಅದರಿಂದ ನಾವು ಮೂವೀಸನ್ನು ನೋಡ್ಬೋದು ಸಾಂಗ್ಸನ್ನು ಕೇಳ್ಬೋದು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೋಬೋದು ಇಮೇಲ್ಸನ್ನು ಕಳಿಸ್ಬೋದು ಪಿಕ್ಚರ್ಸನ್ನು ಡೌನ್ಲೋಡ್ ಮಾಡ್ಕೋಬೋದು ಸೊ ಇಷ್ಟೆಲ್ಲ ಥಿಂಗ್ಸ್ ಕೂಡ ಇಷ್ಟೆಲ್ಲ ವರ್ಕು ಕೂಡ ಆ ಒಂದು ಥಿಂಗ್ಸಿಂದ ಆಗುತ್ತಂತೆ ಸೊ ಏನಿರ್ಬೋದು ಅದು ಎಸ್ ದ ಆನ್ಸರ್ ಈಸ್ ಕಂಪ್ಯೂಟರ್ ಇಸ್ಂಟ್ ಇಟ್ ಸೊ ದ ಆನ್ಸರ್ ಈಸ್
computer. See here now. Next, I think you understood this main, very interesting riddles. And come to the now next main. Read this letter carefully. So see here, I told you in the olden days, letters are widely used. ಲೆಟರ್ಸ್ ಮೊಬೈಲ್ ಬರೋಕ್ಕಿಂತ ಮುಂಚೆ ತುಂಬ ಜಾಸ್ತಿ ಯೂಸ್ ಮಾಡ್ತಿದ್ರು ಅಲ್ವಾ, ತುಂಬ ಜಾಸ್ತಿ ಲೆಟರ್ಸನ್ನು ಮೆಸೇಜಸ್ಸನ್ನು ಅದರಲ್ಲಿ ಬರೆದ್ಬಿಟ್ಟು ಕಳಿಸ್ತಿದ್ರು, ಯೂಸ್ ಮಾಡ್ತಿದ್ರು. ಓಕೆ, ಸೊ ಅದು ಹೇಗಿರ್ತಿತ್ತು ಅಂತ ಹೇಳಿ ಒಂದು ಎಕ್ಸಾಂಪಲನ್ನು ಇಲ್ಲಿ ತೋರಿಸಿದ್ದಾರೆ. ಸಿಂಧು ಹ್ಯಾಸ್ ರಿಟರ್ನ್ ಎ ಲೆಟರ್ ಟು ಹರ್ ಗ್ರ್ಯಾಂಡ್ ಫಾದರ್. ಸೊ ನೋಡಿ ಹೇಗೆ ಲೆಟರ್ಸನ್ನು ಬರಿತಾ ಇದ್ರು ಓಲ್ಡನ್ ಡೇಸಲ್ಲಿ. ಸಿಂಧು ಅಂತ ಹೇಳಿ ಶಿ ರೋಟ್ ಎ ಲೆಟರ್ ಟು ಹರ್ ಗ್ರ್ಯಾಂಡ್ ಫಾದರ್. ಸೊ ಅವರು ಸಿಂಧು ಅನ್ನೋರು ಅವ್ರ ಗ್ರ್ಯಾಂಡ್ ಫಾದರ್ಗೆ ಲೆಟರ್ ಬರೆದಿದ್ರು. ಓಕೆ, ಹೇಗಿತ್ತು ನೋಡಿ. ಸೊ ಅದರಲ್ಲಿ ಏನೇನು ಇರುತ್ತೆ ಅಂತ ಹೇಳಿದರೆ ಅಡ್ರೆಸ್ ಇರುತ್ತೆ, ಯು ಕ್ಯಾನ್ ಸಿ ದ್ಯಾಟ್, ಅಡ್ರೆಸ್ ಇರುತ್ತೆ, ಡೇಟ್ ಇರುತ್ತೆ, 14 September 2018, ಇಟ್ ಇಸ್ ಇನ್ ಪೇಜ್ ನಂಬರ್ 73, ಯು ಕ್ಯಾನ್ ಸಿ. ಸೊ ಡಿಯರ್ ಗ್ರ್ಯಾಂಡ್ ಪಾ, ಹೇಗೆ ಬರೀತಿದ್ರು ನೋಡ್ರಿ, ಡಿಯರ್ ಗ್ರ್ಯಾಂಡ್ ಪಾ, ಥ್ಯಾಂಕ್ ಯು ಫಾರ್ ದ ನೈಸ್ ಗಿಫ್ಟ್ ಆಫ್ ಪಂಚತಂತ್ರ ಸ್ಟೋರೀಸ್. ಯು ವಿಲ್ ಬಿ ಹ್ಯಾಪಿ ಟು ನೋ ದ್ಯಾಟ್ ಐ ರೀಡ್ ಒನ್ ಸ್ಟೋರಿ ಎವ್ರಿ ಡೇ ವಿತ್ ಲವ್, ಸಿಂಧು. ಸೊ ಲೈಕ್ ದೀಸ್ ಇನ್ ಓಲ್ಡನ್ ಡೇಸ್ ಪೀಪಲ್ ರೈಟ್ ಲೆಟರ್ಸ್, ಓಕೆ, ಟು ಸೆಂಡ್ ವಿಷಸ್, ಟು ಟೆಲ್ ಸಮಥಿಂಗ್ ಅಬೌಟ್ ಇನ್ಫಾರ್ಮೇಶನ್, ದೇ ರೋಟ್ ಲೆಟರ್ಸ್, ಇಸ್ಂಟ್ ಇಟ್. ಬಟ್ ನಾವ್ ಇಟ್ ಇಸ್, ಇಟ್ ಈಸ್ ಅ ವೆರಿ ಈಸಿ ಟು ಕಮ್ಯುನಿಕೇಟ್ ವಿತ್ ದ ಪರ್ಸನ್ ಹೂ ಈಸ್ ವೆರಿ ಫಾರ್ ಅವೇ ಫ್ರಮ್ ಯು. ಇವಾಗಿನ ಕಾಲದಲ್ಲಿ ತುಂಬ ಈಸಿ ಆಗಿಬಿಟ್ಟಿದೆ ದೂರ ಇರೋರಿಗೆ ಮಾತಾಡೋದು, ವಿಡಿಯೋ ಕಾಲಿಂಗ್, ಅವ್ರಿಗೆ ನೋಡ್ಕೊಂತ ಮಾತಾಡುವಂತಹ ಫೆಸಿಲಿಟೀಸ್, ಅಷ್ಟು ಟೆಕ್ನಾಲಜಿ ಡೆವಲಪ್ ಆಗಿದೆ. Isn't it? So I think you come to know how to how they wrote letter in olden days. Hege or letters ana bartha idru anta heli one example ana torsidara alva. So now come to the next main. With the help of the given clues, write a letter to your friend. So dear children, the next main is also related to the letters. Okay, wait. See here, in this main, we have to complete one letter, or one letter anna kottidare, okay? So now, aa one letter anna complete maadbeku, okay? Even adu complete maadodakke clues anna kuda kottidare, okay? Hint clues anna kuda kottidare. So aa clue anna use maadkondu now letter anna complete aagi fill maadbeku. Okay, children, write with me now. Dear Kshama, I am dash, okay? So I am dash. So I am fine. I am fine. Okay. And how are you? Fill here. How are you? For the summer holidays. For the summer holidays, I am going to Goa. Fill here, Goa, with my parents. And what are you planning to do in your holidays? Fill here, answer. If you are free, fill their answer. Please come with me.
for the trip both of us will play and enjoy feel here enjoy a lot enjoy a lot and another how are auntie and uncle feel here answer uncle how is your brother feel here answer Manu give my regards to them I will be waiting for your reply and last line write a letter to me fast so lastly with love jalaja anta heli end martare so see here in olden days as I already told you that they wrote a letter like this here nowadays also so many people write a letter but very rare okay so see here like this they wrote a letter I am fine how are you for the summer holidays I am going to Goa with my parents what are you planning to do in your holidays if you are free please come with me for the trip both of us will play and enjoy a lot how is your brother Manu give my regards to them I will be waiting for your reply write a letter to me fast so we completed the letter so you have to fill this all the answers in the blanks now come to the next main yes come to the now next main so see here come to the page number 74 read the telephonic conversation between Nandini and Mohan try to enact in the classroom taking roles of Nandini and Mohan so dear children in the previous classes also you may have heard about this dialogue practice nimige munchene kuda previous classes alli ee tara dialogue practice bandide alva so idu yake nimige dialogue practice barutte anta nan nimige helidini neevu kuda ee tara dialogue practice maadkondu english alli maatadava habit anna beliskobeku okay so see here in this main Nandini and Mohan are doing dialogue practice okay now they are talking in a phone okay see here they are in and you have to try like this neevu kuda itara try maadbeku nim partner parents illi friends illi brothers illi so partners na create maadkondu neevu kuda dialogue practice anna maadbeku like Nandini and Mohan are doing here so see here how they are talking in a telephone see Nandini hello Nandini Mohan here how are you so it's easy then odri so Nandini en heltare phone alli hello anta heltare okay Mohan hello Nandini Mohan here how are you so Mohan heltane hello Nandini Mohan here naan maatadtiren Mohan anta heli heltaradu how are you hegidya neenu anta heli Mohan keltane Nandini
Oh, I am fine. Thank you, Mohan. And you? So Nandini is telling, Oh, I am fine. Naan aramidini. Oh, I am fine. Thank you, Mohan. Nan bage kelidiyala. Thank you, Mohan. And you? Neene hegidiya anta kelthane. Mohan, fine. Thanks. Naan kuda aramidini. Thanks anta Mohan helthane. Nandini, Mohan, next Sunday we are planning to go for a picnic. Please come with us. So Nandini is telling that to Mohan, next Sunday we are planning to go for a picnic. ಸೊ ನಂದಿನಿ ಏನು ಹೇಳ್ತಾರೆ ಮೋಹನಿಗೆ ನೆಕ್ಸ್ಟ್ ಸಂಡೇ ಅವರೈತಲ್ಲ ಪಿಕ್ನಿಕ್ಕಿಗೆ ಹೋಗೋ ಪ್ಲಾನಿಂಗ್ ಮಾಡ್ತಾ ಇದ್ದಾರೆ ಓಕೆ ಪ್ಲೀಸ್ ಕಮ್ ವಿತ್ ಅಸ್ ಕರಿತಾ ಇರೋದು ಇನ್ವೈಟ್ ಮಾಡ್ತಾ ಇದ್ದಾರೆ ಪ್ಲೀಸ್ ಕಮ್ ವಿತ್ ಅಸ್ ನೀನು ಕೂಡ ನಮ್ಮ ಜೊತೆಗೆ ಪಿಕ್ನಿಕ್ಕಿಗೆ ಬಾ ಅಂತ ಹೇಳಿ ಮೋಹನ್ ದಟ್ಸ್ ನೈಸ್ ಓ ನೀವು ಪಿಕ್ನಿಕ್ಕಿಗೆ ಹೋಗ್ತಾ ಇದ್ದೀರಾ ನೆಕ್ಸ್ಟ್ ಸಂಡೇ ದಟ್ಸ್ ನೈಸ್ ಐ ಆಸ್ಕ್ ಮೈ ಪೇರೆಂಟ್ಸ್ ಇಫ್ ದೇ ಆರ್ ಅಗ್ರಿ ಐ ಆಮ್ ರೆಡಿ ಟು ಕಮ್ ನಂದು ಸೊ ಸಿ ಹಿಯರ್ ಮೋಹನ್ ಇಸ್ ಟೆಲಿಂಗ್ ದಟ್ ಇಟ್ಸ್ ವೆರಿ ನೈಸ್ ಐ ಲಾಸ್ಟ್ ಮೈ ಪೇರೆಂಟ್ಸ್ ನಾ ನಮ್ಮ ಪೇರೆಂಟ್ಸ್ ಹತ್ರ ಪರ್ಮಿಷನ್ ತೊಗೊಳ್ತೀರಿ ಇಫ್ ದೇ ಸೆಡ್ ಯೆಸ್ ಇಫ್ ದೇ ಅಗ್ರಿ ಅವ್ರು ಏನಾದರೂ ಒಪ್ಕೊಂಡ್ರೆ ನನಗೆ ಕಳ್ಸೋಕ್ಕೆ ಏನಾದರೂ ಒಪ್ಕೊಂಡ್ರೆ ಐ ಆಮ್ ರೆಡಿ ಟು ಕಮ್ ವಿತ್ ಯು ನಾನು ಕೂಡ ನಿಮ್ಮ ಜೊತೆ ಬರ್ತೀನಿ ನಮ್ಮ ಪೇರೆಂಟ್ಸ್ ಪರ್ಮಿಷನ್ ಕೊಟ್ಟರೆ ಬರ್ತೀನಿ ಅಂತ ಹೇಳಿ ಮೋಹನ್ ಹೇಳ್ತಾನೆ ನಂದಿನಿ ಓಕೆ ಯಾರ್ ಓಕೆ ನಿಮ್ಮ ಪೇರೆಂಟ್ಸ್ ಕೇಳಿ ಇನ್ಫಾರ್ಮೇಷನ್ ಪರ್ಮಿಷನ್ ತೊಗೊಂಡು ನೀನು ಬಾ ಅಂತ ಹೇಳ್ತಾನೆ ಓಕೆ ಯಾರ್ ಟಾಕ್ ಯುವರ್ ಪೇರೆಂಟ್ಸ್ ಟುಡೇ ಇಟ್ ಸೆಲ್ಫ್ ಆ್ಯಂಡ್ ಕಾಲ್ ಮಿ ಬ್ಯಾಕ್ ಸೊ ನಂದಿನಿ ಇಸ್ ಟೆಲಿಂಗ್ ದ್ಯಾಟ್ ಓಕೆ ಯಾರ್ ಟೇಕ್ ಟಾಕ್ ಟು ಯುವರ್ ಪೇರೆಂಟ್ಸ್ ನಿಮ್ಮ ಜೊತೆ ನಿಮ್ಮ ಪೇರೆಂಟ್ಸ್ ಜೊತೆ ಮಾತಾಡಿಬಿಟ್ಟು ಪರ್ಮಿಷನ್ ತೊಗೊಂಡು ಇವತ್ತೇ ತೊಗೊಂಡ್ಬಿಟ್ಟು ಪರ್ಮಿಷನ್ ನನಗೆ ಕಾಲ್ ಮಾಡು ಕಾಲ್ ಬ್ಯಾಕ್ ಮಾಡು ಅಂತ ಹೇಳಿ ನಂದಿನಿ ಹೇಳ್ತಾರೆ ಮೋಹನ್ ಓಕೆ ನಂದು ಬಾಯ್ ಸೊ ಮೋಹನ್ ಇಸ್ ಟೆಲಿಂಗ್ ದ್ಯಾಟ್ ಓಕೆ ನಂದು ಬಾಯ್ ಟೇಕ್ ಕೇರ್ ಅಂತ ಹೇಳ್ತಾನೆ ನಂದಿನಿ ಯು ಟೂ ಟೇಕ್ ಕೇರ್ ಮೋಹನ್ ಬಾಯ್ ಸೊ ಸಿ ಹಿಯರ್ ಹೌ ದ ಸಿಂಪಲ್ ಡೈಲಾಗ್ ಪ್ರಾಕ್ಟೀಸ್ ದೇ ಆರ್ ಡೂಯಿಂಗ್ ಇಸ್ಂಟ್ ಸೊ ಲೈಕ್ ದಿಸ್ ಸಿಂಪಲ್ ಡೈಲಾಗ್ಸ್ ಯು ಹ್ಯಾವ್ ಟು ಯೂಸ್ ಯು ಹ್ಯಾವ್ ಟು ಸ್ಪೀಕ್ ಇನ್ ಇಂಗ್ಲೀಷ್ ಇಫ್ ಯು ಆರ್ ಟ್ರೈಂಗ್ ಫ್ರಮ್ ಚೈಲ್ಡ್ಹುಡ್ ಡೇಸ್ ಇವಾಗಿನ ಡೇಸಿಂದ ನೀವು ಥರ್ಡ್ ಸ್ಟ್ಯಾಂಡರ್ಡಿಂದ ನೀವು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಇಟ್ ವಿಲ್ ಬಿ ವೆರಿ ಹೀಟ್ಫುಲ್ ಫಾರ್ ದ ವೆರಿ ಹೆಲ್ಪ್ಫುಲ್ ಫಾರ್ ದ ಫ್ಯೂಚರ್ ಇಸ್ಂಟ್ ಇಟ್ ನೆಕ್ಸ್ಟ್ ಫ್ಯೂಚರ್ ಕ್ಲಾಸಲ್ಲಿ ಹೈಯರ್ ಸ್ಟಡೀಸಲ್ಲಿ ನಿಮಗೆ ತುಂಬಾ ಈಸಿ ಆಗುತ್ತೆ ಸೊ ಟ್ರೈ ಟು ಸ್ಪೀಕ್ ಇನ್ ಇಂಗ್ಲೀಷ್ ಆ್ಯಂಡ್ ಡೂ ದ ಡೈಲಾಗ್ ಪ್ರಾಕ್ಟೀಸ್ ಲೈಕ್ ದಿಸ್ ಓಕೆ ಚಿಲ್ಡ್ರನ್ ಆ್ಯಂಡ್ ನಾವ್ ಯು ಆರ್ ಎಂಡ್ ಆಫ್ ದಿ ಲೆಸನ್ ನಾವು ಸಿ ಕಮ್ ಟು ದ ಪೇಜ್ ನಂಬರ್ 75 ಸೇ ಅಲೌಡ್ ಓಕೆ ಸೇ ಅಲೌಡ್ ಮೀನ್ಸ್ ನಾವು ಅದು ಜೋರಾಗಿ ಹೇಳೋಕ್ಕೆ ಟ್ರೈ ಮಾಡಬೇಕು ಇಟ್ ಈಸ್ ಅ ಟಂಗ್ ಟ್ವಿಸ್ಟರ್ ವೆನ್ ಯು ಆರ್ ಟ್ರೈಂಗ್ ಟು ಟೆಲ್ ದಿಸ್ ಯು ವಿಲ್ ಬಿ ಇಟ್ ವಿಲ್ ಬಿ ಅ ವೆರಿ ವಾಟ್ ಫನಿ ಟು ಟಾಕ್ ಸಿ ಹಿಯರ್ ಇಫ್ ಟೂ ವಿಚಸ್ ಟ್ರೈ ಟು ಸೇ ಅಲೌಡ್ ಇಫ್ ಟೂ ವಿಚಸ್ ವರ್ ವಾಚಿಂಗ್ ಟು ವಾಚಸ್ ವಿಚ್ ವಾಚ್ ವುಡ್ ವಾಚ್ Which watch? So once again, if two witches were watching, two watches, which witch would watch which watch? So try to say this loudly, okay? And by this your sixth unit, let's talk, is completed. I think you come to know. So thank you for the class. See you in the next class.